ಫ್ರೆಂಡ್ಸ್ ನೋಡಿ, ಇದು ದೊಡ್ಡ ಪತ್ರೆ ಗಿಡ. ಇದಕ್ಕೆ ತುಳುವಲ್ಲಿ ಸಾಂಬ್ರಾಣಿ ಅಂತ ಕೂಡ ಹೇಳೋದುಂಟು. ಹೆಚ್ಚಿನ ರೋಗಗಳಿಗೆ ಇದು ಮನೆಮದ್ದು ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಮನೆಮದ್ದು. ಇದು ರಾಮಬಾಣ ಥರ ಕೆಲಸ ಮಾಡ್ತದೆ ಅಂತ ಹೇಳ್ಬೋದು. ಈ ಸಾಂಬ್ರಾಣಿ ನೋಡಿ ಅಥವಾ ದೊಡ್ಡ ಪತ್ರೆ ಈ ಥರ ಇರ್ತದೆ. ಸ್ವಲ್ಪ ರಫ್, ಸ್ವಲ್ಪ ಸ್ಮೂತ್ ನೋಡಿ. ಇದು ಒಂದು ಗಿಡ ಬೆಳೆದರೆ ಸಾಕು, ಅಲ್ಲಲ್ಲಿ ಹರಡಿಕೊಂಡು ಬೆಳೀತದೆ. ತುಂಬ ನೀರು ಬೇಕಾಗಿಲ್ಲ ಈ ಗಿಡಕ್ಕೆ. ಎಲ್ಲರ ಮನೆಯಲ್ಲಿ ಇರ್ತದೆ, ಹೆಚ್ಚಾಗಿ ಚಿಕ್ಕ ಮಕ್ಕಳಿದ್ದವ್ರ ಮನೆಯಲ್ಲಿ ಹೆಚ್ಚಾಗಿ ಇರ್ತದೆ. ಇವಾಗಂತೂ ನಮ್ಮ ವೆದರೇ ವಿಚಿತ್ರ ಅಂತ ಹೇಳ್ಬೋದು. ಸಡನ್ನಾಗಿ ಮಳೆ ಬರ್ತದೆ, ಸಡನ್ನಾಗಿ ಬಿಸಿಲು ಬರ್ತದೆ. ಆವಾಗ ಹೆಚ್ಚಿನವರಿಗೆ ಈ ಶೀತ, ಕೆಮ್ಮು, ಗಂಟಲು ನೋವು ಈ ಥರ ಸ್ಟಾರ್ಟ್ ಆಗ್ತದೆ. ಹಾಗಿದ್ದಾಗ ನಾವು ಈ ಥರ ದೊಡ್ಡ ಪತ್ರೆಯಲ್ಲಿ ಒಳ್ಳೆ ಮನೆಮದ್ದು ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸಿಕೊಡ್ತೇನೆ. ಯಾರಾದರೂ ನಮ್ಮ ಕರಾವಳಿ ಮಿರರ್ ಚಾನಲ್ನ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಆಶಾ ಉಡುಪ ಕಟೀಲ್. ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಮಿರರ್. ನಾನಿಲ್ಲಿ ದೊಡ್ಡ ಪತ್ರೆಯನ್ನು ಚೆನ್ನಾಗಿ ತಗೊಂಡು ಬಂದಿದ್ದೇನೆ. ಯಾಕಂತ ಹೇಳಿದರೆ ಇದರಲ್ಲಿ ಧೂಳಿರ್ತದೆ, ಹಾಗೆಯೇ ಇದರಲ್ಲಿ ಏನಾದರೂ ಕಸ ಇದ್ದರೆ ಹೋಗಲಿ ಅಂತ ಹೇಳಿ. ನಾನು ಇವತ್ತಿನ ಮನೆಮದ್ದಿಗೆ ಕೇವಲ 4 ಸಾಮಗ್ರಿಗಳನ್ನು ತಗೊಂಡಿದ್ದೇನೆ. ಕಫ ಕಡಿಮೆ ಆಗಲಿಕ್ಕೆ ನಾನಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೇನೆ, ಹಾಗೆಯೇ ತುಳಸಿ, ಬೆಲ್ಲ, ಕರಿಮೆಣಸು. ಇವಾಗ ನಮ್ಮ ವೆದರ್ ಬೆಳಗ್ಗೆ ಮಳೆ ಇದ್ದರೆ ಸಂಜೆ ಬಿಸಿಲು, ಹಾಗೆಯೇ ಮತ್ತೊಂದು ದಿವಸ ಬಿಸಿಲು, ಮತ್ತೊಂದು ದಿವಸ ಮಳೆ, ಹೀಗೆ ಒಟ್ರಾಸಿ ವೆದರ್ ಅಂತಲೇ ಹೇಳ್ಬೋದು. ಆವಾಗ ಹೆಚ್ಚಿನವರಿಗೆ ಈ ಗಂಟಲು ನೋವು, ಶೀತ, ಕೆಮ್ಮು, ಕಫ ಈ ಥರ ಬಂದೇ ಬರ್ತದೆ. ಫಸ್ಟಿಗೆ ಶೀತ ಸ್ಟಾರ್ಟ್ ಆಗ್ತದೆ, ನಂತರ ಅದರ ಬೆನ್ನಿಗೆ ಕಫ, ಗಂಟಲು ನೋವು ಈ ಥರ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಹಾಗಿರಬೇಕಾದ್ರೆ ನಾನು ಇವತ್ತು ಮಾಡೋ ಮನೆಮದ್ದುಂಟಲ್ಲ, ಎಲ್ಲ ರೋಗಕ್ಕೆ ರಾಮಬಾಣ ಥರ ಕೆಲಸ ಮಾಡ್ತದೆ ಅಂತಲೇ ಹೇಳ್ಬೋದು. ಈ ದೊಡ್ಡ ಪತ್ರೆ ಅಂತೂ ತುಂಬಾ ಒಳ್ಳೆಯದು, ಎಲ್ಲದಕ್ಕೂ ಉಂಟಲ್ಲ ತುಂಬ ಒಳ್ಳೆಯದು. ಇದು ಚಿಕ್ಕ ಮಕ್ಕಳಿಗೆ ಕೂಡ ಕೊಡ್ತಾರೆ, ಹಾಗೆ ದೊಡ್ಡವರಿಗೆ ಕೂಡ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಈ ರಸವನ್ನೆಲ್ಲ ಹಿಂಡಿ ತಲೆಗೆ ಹಾಕ್ತಾರೆ, ಆವಾಗ ಕಫ ಎಲ್ಲ ಇಳಿದು ಹೋಗ್ತದೆ. ಹಾಗೆ ನಾನಿವತ್ತು ಮಾಡ್ತಾ ಇರೋದು ದೊಡ್ಡವರಿಗೆ ಕೂಡ ಒಳ್ಳೆಯದಾಗ್ತದೆ. ನೋಡಿ, ಇಲ್ಲಿ ನಾನೊಂದು 2 ಎಲೆ ತಗೊಂಡಿದ್ದೇನೆ. ಈ ಎಲೆಗೆ ಕಲ್ಲುಪ್ಪು ಹಾಕುತ್ತೇನೆ. ನೀವು ಪೊಡಿ ಉಪ್ಪು ಯಾಕೆ ಹಾಕೋದಿಲ್ಲ ಅಂತ ಕೇಳ್ಬೋದು. ನಮ್ಮ ಕಫ ಎಲ್ಲ ನೀರಾಗಲಿಕ್ಕೆ ಈ ಕಲ್ಲುಪ್ಪು ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ. ಹಾಗೆಯೇ ಇಲ್ಲೊಂದು 3 ಕರಿಮೆಣಸನ್ನು ಕೂಡ ಹಾಕೋತೇನೆ. ಶೀತ ಎಲ್ಲ ಬರದೇ ಇರೋ ಥರ ಇದು ತಡೀತದೆ. ಇಲ್ಲಿ 1 ತುಂಡು ಬೆಲ್ಲ ಹಾಕೋತೇನೆ. ಸ್ವಲ್ಪ ಸಿಹಿ ಕೂಡ ಇರ್ತದೆ, ಹಾಗೆಯೇ ಕಫ ಕೂಡ ನೀರಾಗ್ತದೆ. ಹಾಗೆ ಇಲ್ಲಿ ಒಂದು 3 ರಿಂದ 4 ತುಳಸಿಯನ್ನು ಕೂಡ ತಗೋತೇನೆ. ತುಳಸಿ ಕೂಡ ತುಂಬ ಒಳ್ಳೆಯದು, ನಮ್ಮ ಶೀತ ಕಫಕ್ಕೆಲ್ಲ ಬೇಗ ಕಡಿಮೆ ಆಗಲಿಕ್ಕೆ ಇದು ಒಳ್ಳೆಯದು. ಇದಿಷ್ಟನ್ನು ಹೀಗೆ ಫೋಲ್ಡ್ ಮಾಡಿ ಹಾಗೆ ನಾವು ಬಾಯಲ್ಲಿಟ್ಟು ಜಗಿಬೇಕು. ಇದರ ರಸವೆಲ್ಲ ಉಂಟಲ್ಲ ನಮ್ಮ ಬಾಯಲ್ಲಿ ಇಳಿಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿ ಬಾಯಲ್ಲಿಟ್ಟು ಚೆನ್ನಾಗಿ ಜಗಿಬೇಕು. ಜಗಿದಾಗ ಅದರ ರಸ ಎಲ್ಲ ನಮಗೆ ಸಿಗ್ತದೆ ಬಾಯಿಗೆ. ಇದರಲ್ಲಿ ನಾವು ಕರಿಮೆಣಸು, ಬೆಲ್ಲ, ಉಪ್ಪು, ಹಾಗೆಯೇ ದೊಡ್ಡ ಪತ್ರೆ ರಸ ನಮ್ಮ ಬಾಯಿಗೆ ಸಿಗ್ತದೆ. ಖಾರ, ಉಪ್ಪು, ಹಾಗೆಯೇ ಸಿಹಿ, ದೊಡ್ಡ ಪತ್ರೆದು ಒಗರು, ಇಷ್ಟು ನಮ್ಮ ಬಾಯಿಯಲ್ಲಿ ಸಂಗ್ರಹಣೆಯಾಗಿ ಸೀದಾ ಗಂಟಲ ಮುಖಾಂತರ ಹೊಟ್ಟೆ ಒಳಗೆ ಸೇರಿಕೊಳ್ಳುತ್ತೆ. ಅವಾಗ ಏನಾಗ್ತದೆ ಅಂತ ಹೇಳಿದರೆ ಗಂಟಲಿದ್ದ ಕಫ ಎಲ್ಲ ನೀರಾಗ್ತದೆ, ಶೀತ ಕೂಡ ಕಡಿಮೆ ಆಗ್ತದೆ, ಕೆಮ್ಮು ಕೂಡ ಕಡಿಮೆ ಆಗ್ತದೆ. ಇದು ಚಿಕ್ಕವರಿಗೆಲ್ಲ ಎಲ್ಲ ಏಜ್ ಅವರಿಗೆ ಕೂಡ ತುಂಬ ಒಳ್ಳೆಯದು, ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ನೀವು ಕೂಡ ಇದನ್ನು ತಪ್ಪದೇ ಟ್ರೈ ಮಾಡಿ, ಎಫೆಕ್ಟಿವ್ ಆದ ರಿಸಲ್ಟ್ ಕೊಡ್ತದೆ. ಈ ದೊಡ್ಡ ಪತ್ರೆ ಖಾಲಿ ಶೀತ, ಕೆಮ್ಮು, ಕಫ ಅಂತಲ್ಲ, ಕ್ಯಾನ್ಸರ್ಗೆ ಕೂಡ ತುಂಬ ಒಳ್ಳೆಯದು. ಕ್ಯಾನ್ಸರ್ ಬರದೇ ಇರೋ ಥರ ಇದು ತಡೀತದೆ. ಇದರ ರಸವನ್ನು ನಾವು ರೆಗ್ಯುಲರ್ ಆಗಿ ಸೇವಿಸ್ತಾ ಬರಬೇಕು. ಆವಾಗ ಕ್ಯಾನ್ಸರ್ ಉತ್ಪತ್ತಿಯಾಗುವಂಥ ಸೆಲ್ ಇರ್ತದೆ ನೋಡಿ, ಅದು ಬರದೇ ಇರೋ ಥರ ತಡೀತದೆ. ಹಾಗೆಯೇ ಈ ದೊಡ್ಡ ಪತ್ರೆಯಲ್ಲಿ ಕಷಾಯ ಮಾಡ್ಕೋಬೋದು, ಎಲ್ಲ ರೀತಿಯ ರೆಸಿಪಿ ಕೂಡ ಮಾಡ್ಕೋಬೋದು. ಇದು ಚಿಕ್ಕ ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ, ಅದು ಕೂಡ 1 ವರ್ಷದಿಂದ 3 ವರ್ಷದ ಮಕ್ಕಳಿಗೆ ಈ ಎಲೆಯನ್ನು ಚೆನ್ನಾಗಿ ಬಾಡಿಸಿ ಅದರ ರಸವನ್ನು ತೆಗೆದು ನೆತ್ತಿಗೆ ಹಾಕ್ತಾರೆ. ಆವಾಗ ಶೀತ ಇಳಿತದೆ, ಕಫ ಕೂಡ ಕಡಿಮೆ ಆಗ್ತದೆ. ಹಾಗೆಯೇ ಬಾಯಿಗೆ ಕೂಡ ಕೊಡ್ತಾರೆ. ಬಾಯಿಗೆ ಕೊಡುವಾಗ ಅದರ ರಸದ ಜೊತೆಗೆ ಜೇನುತುಪ್ಪ ಹಾಕಿ ಕೂಡ ಕೊಡ್ತಾರೆ. ಅದು ತುಂಬ ಮಕ್ಕಳಿಗೆ ಒಳ್ಳೆಯದು, ಚಿಕ್ಕ ಮಕ್ಕಳಿಗೆ ಅಂತೂ ತುಂಬ ಒಳ್ಳೆಯದಿದ್ದು. ನಾನು ಆ ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಕೊಡಬೇಕಂತ ಹೇಳಿ ವಿಡಿಯೋ ಮಾಡಿಯೇ ಹಾಕಿದ್ದೇನೆ. ಅದನ್ನು ತಪ್ಪದೆ ಒಂದ್ಸಲ ಚೆಕ್ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ತುಂಬ ಉಪಯೋಗ ಆಗ್ತದೆ. ಹಾಗೆಯೇ ಯಾರಾದರೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಥವಾ ರಿಲೇಟಿವ್ಸ್ ಯಾರಾದರೂ ಚಿಕ್ಕ ಮಕ್ಕಳು ಅವರ ಮನೆಯಲ್ಲಿದ್ದರೆ ಅವರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗ್ತದೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ. ಯಾರಾದರೂ ನಮ್ಮ ಕರಾವಳಿ ಮಿರರ್ ಚಾನಲ್ನ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡ್ತಾ ಇರಿ. ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದೆ ನಾವು ಸಿಗ್ತಾ ಇರ್ತೇವೆ. ಥ್ಯಾಂಕ್ ಯು.